गुरु ब्रह्मा गुरु विष्णु गुरु देवो महेश्वरः गुरु साक्षात् परब्रह्म तस्मै श्री गुरुवे नमः गुरवे सर्वलोकानां विशजे भवरोगिणां निदे सर्वविद्यानां श्री दक्षिणामूर्तये नमः त्रैलोक्या सम्पदालेख्य समुल्लेखनवित्तये सच्चिदानन्दरूपाय शिवाय ब्रह्मणे नमः ನನ್ನ ಆರಾಧ್ಯ ಗುರುಗಳನ್ನು ಮತ್ತು ತಂದೆ ತಾಯಿಯರನ್ನು ಮನದಲ್ಲಿ ಧ್ಯಾನ ಮಾಡ್ತಾ ಹಾಗೂ ಇಷ್ಟ ದೇವತಾ ಮತ್ತು ಕುಲದೇವತೆಯನ್ನು ಧ್ಯಾನ ಮಾಡ್ತಾ ಇವತ್ತಿನ ದಿನ ಒಂದು ಮಿಥುನ ರಾಶಿಯ ವರ್ಷ ಗೋಚಾರ ಫಲವನ್ನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈಗ ಮಿಥುನ ರಾಶಿಯವರಿಗೆ ವರ್ಷಾರಂಭದಿಂದ ಗುರು ಗೋಚಾರದಲ್ಲಿ ಒಂದು 10ನೇ ಸ್ಥಾನದಲ್ಲಿ ಬರೋದರಿಂದ ಇಲ್ಲಿ ಸ್ಥಾನನಾಶ ಅನ್ನುವಂಥ ವಿಚಾರ ನಮಗಿಲ್ಲಿ ಕಂಡುಬರುತ್ತೆ. ಗುರು 10ನೇ ಸ್ಥಾನದಲ್ಲಿ ಗೋಚಾರದಲ್ಲಿ ಅಷ್ಟು ಉತ್ತಮ ಅಲ್ಲ ಅನ್ನುವಂಥ ವಿಚಾರ ಕಂಡುಬರುತ್ತೆ. ಹಾಗಾಗಿ ಒಂದು ಸ್ಥಾನನಾಶ ಆಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕಂಡುಬರುತ್ತೆ. ಇನ್ನು ಧನಹಾನಿ ಅನ್ನುವಂಥದ್ದು ಆಗುವಂಥ ಸಾಧ್ಯತೆ ಇದೆ. ಧನಹಾನಿ, ಸಂತಾನ ಹಾನಿ ಅನ್ನುವಂಥದ್ದು, ವಿದ್ಯಾದಿ ವಿಹೀನತೆಗಳು ಬರುವಂಥ ಸಾಧ್ಯತೆಗಳಿದೆ. ವಿದ್ಯಾರ್ಥಿಗಳಿಗಾಗಿ ಒಂದು ಕರ್ಮಸ್ಥಾನದಲ್ಲಿ ಆ ಗುರು ಅನ್ನುವಂಥವನೇನಿರ್ತಾನೆ, ವಿದ್ಯಾರ್ಥಿಗಳಿಗಾಗಿ ಒಂದಷ್ಟು ವಿದ್ಯಾರ್ಜನೆಯಲ್ಲಿ ಅಡಚಣೆಗಳನ್ನುವಂಥದ್ದಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗೆಯೇ ಒಂದು ಸಂತಾನ ಪ್ರಾಪ್ತಿಗಾಗಿ ಪ್ರಯತ್ನ ಮಾಡ್ತಾ ಇರೋರಿಗೆ ಒಂದಿಷ್ಟು ಅಡಚಣೆಗಳು ಅನ್ನುವಂಥದ್ದಾಗುವಂಥ ಕೂಡ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಸ್ವಕ್ಷೇತ್ರದ ಗುರು ಅಷ್ಟು ಉತ್ತಮನೇ ಅನ್ನುವಂಥದ್ದು ಕಂಡು ಬಂದರೂ ಕೂಡ ಕರ್ಮಸ್ಥಾನದಲ್ಲಿ ಅಷ್ಟು ಉತ್ತಮನಲ್ಲ ಅನ್ನುವಂಥ ವಿಚಾರ ನಮಗಿಲ್ಲಿ ಕಂಡುಬರುತ್ತೆ. ಕರ್ಮಸ್ಥಾನದಲ್ಲಿ ಅಷ್ಟು ಉತ್ತಮನಲ್ಲ ಅಂತಂದರೆ ನಾವು ಏನು ಮಾಡಬೇಕು? ಹಾಗಿದ್ದರೆ ಏನಿಲ್ಲ, ಅದು ಮಾಡಬೇಕಾಗಿರೋದು ಏನಂತ ಕೇಳಿದ್ರೆ, ನಾವು ಗುರು ಹಿರಿಯರು ಅನ್ನತಕ್ಕಂಥವ್ರು ಏನಿರ್ತಾರೆ, ಗುರು ಅಂತ ಕೇಳಿದ್ರೆ ಇಲ್ಲಿ ಎಲ್ಲವನ್ನು ಮೀರಿದವನು ಗುರು ಅನ್ನುವಂಥ ವಿಚಾರ ನಮಗಿಲ್ಲಿ ತಿಳಿದು ಬರುತ್ತೆ. ಯಾಕಂದರೆ ಎಲ್ಲವೂ ಕೂಡ ಅವನಿಗೆ ಗೊತ್ತಿರುತ್ತೆ. ಈಗ ಉದಾಹರಣೆಗೆ ಹೇಳಬೇಕು ಅಂತ ಕೇಳಿದ್ರೆ, ತಾತನಿಗೆ ಗೊತ್ತಿಲ್ಲದ್ದು ಮೊಮ್ಮಗನಿಗೆ ಏನು ಗೊತ್ತಿರುತ್ತೆ? ತಾತ ಎಲ್ಲ ಮಾಡ್ಕೊಂಡು ಬಂದಿರ್ತಾನೆ. ಹಾಗಾಗಿ ಅವನು ಹಿಂದಿನ ಜನ್ಮದಲ್ಲಿ ಅಲ್ಲಿ ಉದ್ಭವಿಸಿ ಬರಬೇಕು ಅಂತ ಕೇಳಿದ್ರೆ, ಅವನು ಅನೇಕ ವಿದ್ಯೆಗಳನ್ನು ಜನ್ಮಾಂತರದಲ್ಲಿ ಪಡೆದುಕೊಂಡು ಬಂದಿರೋದರಿಂದ ಮುಂದೆ ನನ್ನ ಒಂದು ವಾರಸುದಾರರು ಯಾರಾಗಬೇಕು, ಹೇಗಾಗಬೇಕು ಅನ್ನುವಂಥ ಯೋಚನೆಯಲ್ಲಿ ಅವನು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿಕೊಂಡು ತನ್ನ ವಂಶೋದ್ಧಾರವನ್ನು ಮಾಡಬೇಕು ಅಂತ ಆದರೆ ಯಾರು ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚಿಂತನೆಗಳನ್ನು ಮಾಡಿರ್ತಾನೆ. ಹಾಗಾಗಿ ಅವನ ಒಂದು ಮಾರ್ಗದರ್ಶನವನ್ನು ತಗೊಂಡು, ಹಾಗೆ ಅವನು ನಂಬಿರತಕ್ಕಂತಹ ಗುರುಗಳು ಅನ್ನುವಂಥವ್ರು ಏನಿರ್ತಾರೆ, ಅವನ ಮಾರ್ಗದರ್ಶನವನ್ನು ಒಂದು ತಗೊಂಡು ಆಮೇಲೆ ಒಂದು ಗುರುಗಳ ಸನ್ನಿಧಾನಕ್ಕೆ ಆಗಾಗ ಹೋಗಿ ಬರುವಂಥದ್ದು. ಗುರುಗಳ ಸನ್ನಿಧಾನದಲ್ಲಿ ಅವರನ್ನು ತೃಪ್ತಿಪಡಿಸ್ತಕ್ಕಂಥದ್ದು, ಫಲಾದಿಗಳನ್ನು ಗುರುಗಳಿಗೆ ಅರ್ಪಣೆ ಮಾಡುವುದರಿಂದ ಈ ಕರ್ಮಸ್ಥಾನ ಅನ್ನತಕ್ಕಂಥದ್ದರ ಗುರು ಉತ್ತಮ ಫಲ ಕೊಡ್ತಾನೆ ಅನ್ನುವಂಥ ವಿಚಾರ ಕಂಡುಬರುತ್ತೆ. ಇದು ದಿನಾಂಕ 22/4/2023 ಕೂಡ ಕರ್ಮಸ್ಥಾನದಲ್ಲಿ ಗುರು ಇದ್ದಾಗ ಈ ರೀತಿಯಾದಂಥ ಅಶುಭ ಫಲದಾಯಕ ಅನ್ನೋದ್ರಿಂದ ಅನ್ನೋ ಕಾರಣದಿಂದ ಒಂದು ತಿಂಗಳವರೆಗೂ ಅವರು ಜಾಗರೂಕ ಆಗಿರಬೇಕಾಗುತ್ತೆ ಅನ್ನುವಂಥ ವಿಚಾರ ನಮಗಿಲ್ಲಿ ತಿಳಿದು ಬರುತ್ತೆ. ಅದಾದ ನಂತರ 22/3/2023 ಮೇಲೆ ವರ್ಷಾಂತದವರೆಗೂ ಗುರು 11ನೇ ಮನೆಯಲ್ಲಿ ಬರೋದರಿಂದ ಒಂದಿಷ್ಟು ಧರ್ಮ ಲಾಭ, ಆರ್ಥಿಕ ಲಾಭ ಅನ್ನತಕ್ಕಂಥದ್ದು ಕೂಡ ಆಗುತ್ತೆ. ಧರ್ಮದಲ್ಲಿ ಲಾಭ ಅನ್ನತಕ್ಕಂಥದ್ದು ಕೂಡ ಆಗುತ್ತೆ. ಧರ್ಮ ಕಾರ್ಯಗಳಲ್ಲಿ ಯಶಸ್ಸು ಅನ್ನತಕ್ಕಂಥದ್ದು ಸಿಗುತ್ತೆ. ವಿದ್ಯಾರ್ಥಿಗಳಿಗಾಗಿ ಅವಾಗ ಶೋಫಲ ಅನ್ನುವಂಥದ್ದು ಕೂಡ ಇರುತ್ತೆ. ಅದಾದಮೇಲೆ ಧನಾರ್ಥಿಗಳಿಗೆ ಧನಲಾಭ ಅನ್ನತಕ್ಕಂಥದ್ದು ಕೂಡ ಇರುತ್ತೆ. ಒಂದು ಈಗ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ, ಏನು ಒಂದು ಅಭಿವೃದ್ಧಿ ಹೊಂದೋದಕ್ಕೆ, ಆಮೇಲೆ ಕೀರ್ತಿ ಯಶಸ್ಸು ಅನ್ನತಕ್ಕಂಥದ್ದು ಹೊಂದೋದಕ್ಕೆ ಸಾಕಷ್ಟು ಈಗ ಪ್ರಯತ್ನ ಮಾಡ್ತಾ ಇರೋರಿಗೆ ಒಂದು ಅನುಕೂಲತೆಗಳು ಅನ್ನುವಂಥದ್ದು ಸಿಗುತ್ತೆ. ಅದಾದಮೇಲೆ ಒಂದಿಷ್ಟು ಅಧಿಕಾರಕ್ಕಾಗಿ, ಅಧಿಕಾರದ ವ್ಯಾಮೋಹದಿಂದ ಸಾಕಷ್ಟು ಪ್ರಯತ್ನ ಮಾಡ್ತಾ ಇರೋರಿಗೆ ನಿಮಗೆ 22/4/2023 ನಂತರ ಉತ್ತಮವಾದ ಶುಭ ಫಲ ಅನ್ನತಕ್ಕಂಥದ್ದು ಲಭಿಸುತ್ತೆ ಅನ್ನುವಂಥ ವಿಚಾರ ನಮಗಿಲ್ಲಿ ಗುರು ಗೋಚಾರದಿಂದ ತಿಳಿದು ಬರುತ್ತೆ. ಅದಾದಮೇಲೆ ಶನಿಯ ಗೋಚಾರ ಫಲವನ್ನು ನೋಡಿದಾಗ ಮಿಥುನ ರಾಶಿಯವರಿಗೆ ಶನಿ ಭಾಗ್ಯಸ್ಥಾನಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲೇ ಇರೋದರಿಂದ ಉತ್ತಮ ಶುಭ ಫಲದಾಯಕ ಅನ್ನುವಂಥ ವಿಚಾರನೂ ಕೂಡ ನಮಗಿಲ್ಲಿ ಕಂಡು ಬರುತ್ತೆ. ಆದಾಗ್ಯೂ ಕೂಡ ಗೋಚಾರದಲ್ಲಿ 9ನೇ ಮನೆ ಅಷ್ಟು ಉತ್ತಮ ಅಲ್ಲ ಅನ್ನುವಂಥದ್ದು ಕಂಡು ಬರೋದರಿಂದ ಅಂಧಕಾರದಿಂದ ಹೊರಗಡೆ ಬರಬೇಕಾಗತ್ತೆ. ನೀವು ಅಂಧತ್ವದಿಂದ ಯಾರನ್ನಾದರೂ ನಂಬಿ ನೀವೇನಾದರೂ ಮಾಡೋಕ್ಕೆ ಹೋದರೆ ತುಂಬ ತೊಂದರೆಗೀಡಾಗುತ್ತೆ ಅನ್ನುವಂಥ ವಿಚಾರ ಕಂಡು ಬರುತ್ತೆ. ಆ ಜ್ಞಾನ ಅನ್ನುವಂಥದ್ದು ಎಲ್ಲಿರುತ್ತೆ? ನಿಮಗೂ ಕೂಡ ಗುರುಗಳು ಅನ್ನುವಂಥವ್ರು ಇರ್ತಾರೆ. ಆ ಗುರುವಿನ ಸಂಪರ್ಕ ಅನ್ನತಕ್ಕಂಥದ್ದನ್ನು ಮಾಡಿ ನೀವು ಯಶಸ್ಸನ್ನು ಪಡ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು.
ನಿಮ್ಮದೇ ಆಗಿರತಕ್ಕಂತಹ ಮೂಲ ದೃಷ್ಟಿಕೋನಗಳನ್ನು ಇಟ್ಕೊಂಡು ಹೋಗ್ತಾ ಇರುವಾಗ ನಿಮಗೆ ಅಲ್ಲಿ ಎಡವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಕರ್ಮಾಧಿಪತಿ ಆಗಿರತಕ್ಕಂಥ ಶನಿ ನಿಮಗೆ ಅಷ್ಟಮಾಧಿಪತಿ ಮತ್ತು ಭಾಗ್ಯಸ್ಥಾನಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲೇ ಕುಳಿತಿದ್ರು ಕೂಡ ನಿಮಗೆ ಅಂಧಕಾರತ್ವ ಅನ್ನತಕ್ಕಂಥದ್ದು ಜಾಸ್ತಿ ಬರುತ್ತೆ. ಹಾಗಾಗಿ ಅಜ್ಞಾನದ ಜೊತೆಯಲ್ಲಿ ಬೆನ್ನತ್ತದೆ. ಸದ್ಗುರುವಿನ ಜೊತೆಯಲ್ಲಿ ನೀವು ನಿಂತಾಗ ನಿಮಗೆ ಅತ್ಯುತ್ತಮವಾದಂಥ ಫಲ ಲಭಿಸುತ್ತೆ ಅನ್ನುವಂಥ ವಿಚಾರ ನಮಗಿಲ್ಲಿ ಶನಿಗೋಚಾರ ಫಲದಲ್ಲೂ ಕೂಡ ತಿಳಿದು ಬರುತ್ತೆ. ಅದಾದಮೇಲೆ ರಾಹು ವರ್ಷಾರಂಭದಿಂದ ನಿಮಗೆ ದಿನಾಂಕ 30/10/2023 11ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಅತ್ಯುತ್ತಮ ಲಾಭ ಅನ್ನತಕ್ಕಂಥದ್ದಾಗತ್ತೆ. ರಾಜಕಾರಣದಲ್ಲೂ ಕೂಡ ನಿಮಗೆ ಲಾಭ ಅನ್ನತಕ್ಕಂಥದ್ದು ಸಿಗುವಂಥ ಸಾಧ್ಯತೆಗಳಿದೆ. ಉನ್ನತ ಹುದ್ದೆಗಳನ್ನು ಅಲಂಕರಿಸುವಂಥ ಸಾಧ್ಯತೆಗಳನ್ನು ಕೂಡ ಇದೆ ನಿಮಗೆ. ಆದಾಗ್ಯೂ ಕೂಡ ನಿಮಗೆ ಧರ್ಮಸ್ಥಾನದಲ್ಲಿ ರಾಹು ಇರೋದರಿಂದ ಅಧರ್ಮ ಮಾರ್ಗಗಳನ್ನು ನೀವು ಬಿಟ್ಟರು ಒಂದಿಷ್ಟು ಧರ್ಮ ಮಾರ್ಗದ ಕಡೆ ವಾಲೋದ್ರಿಂದ ನಿಮಗೆ ಮುಂದಿನ ದಿನಮಾನದಲ್ಲಿ ಉತ್ತಮ ಫಲ ಅನ್ನುವಂಥದ್ದು ಲಭಿಸುತ್ತೆ ಅನ್ನುವಂಥ ವಿಚಾರ ನಮಗಿಲ್ಲಿ ತಿಳಿದು ಬರುತ್ತೆ. ಇನ್ನು ಕೇತು ವರ್ಷಾರಂಭದಿಂದ 30/10/2023 ಕೂಡ ಪಂಚಮ ಸ್ಥಾನದಲ್ಲಿ ಇರೋದರಿಂದ ನಿಮಗೆ ಶೋಕ ಅನ್ನುವಂಥದ್ದು ಬರುವಂಥ ಸಾಧ್ಯತೆ ಇರುತ್ತೆ. ಈ ಶೋಕ ಅಂತ ಕೇಳಿದ್ರೆ ನಿಮಗೆ ಬೇಕಾಗಿರುವಂಥವ್ರನ್ನ ನೀವು ಕಳ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ನೀವು ರಾಜಕಾರಣದಲ್ಲಿ ಮುಂದುವರಿಯುತ್ತಾ ಹೋದಾಗ ನಿಮ್ಗೆ ಏನಾಗುತ್ತೆ ಅಂತ ಕೇಳಿದ್ರೆ ಒಂದಿಷ್ಟು ನಿಮಗೆ ಬೇಕಾದವರು ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಧರ್ಮ ಮಾರ್ಗದಲ್ಲೇ ನಡೆದ್ರೆ ಉತ್ತಮ. ಯಾಕಂದ್ರೆ ಇಲ್ಲಿ 11ನೇ ಮನೆಯಲ್ಲಿ ರಾಹು ಇದ್ದಾಗ ಅತ್ಯಂತ ಲಾಭಕ್ಕಾಗಿ ನೀವು ಅಪಹಪಿಸತಕ್ಕಂಥ ಒಂದು ಕಾರ್ಯಗಳಲ್ಲಿ ತೊಡಗೋದ್ರಿಂದ ಇಲ್ಲಿ ಕೇತು ಅನ್ನುವಂಥವನು ಮೋಕ್ಷಕಾರಕನಾಗಿರೋದ್ರಿಂದ ಮತ್ತು ಪೊಲೀಸ್ ಅನ್ನುವಂಥದ್ದು ಕೂಡ ಕಂಡುಬರುತ್ತೆ ಕೇತು. ಹಾಗಾಗಿ ನೀವು ಅನೇಕ ಒಂದು ಸಮಸ್ಯೆಗಳಲ್ಲಿ ಸಿಗಾಕೊಳ್ಳುವಂಥ ಸಾಧ್ಯತೆಗಳಿರೋದ್ರಿಂದ ಬರೀ ಲಾಭಕ್ಕಾಗಿ ಅಂತಲೇ ನೀವು ಮಾಡದೆ ಧರ್ಮಯುತವಾಗಿ ನಡ್ಕೊಳ್ಳುವಂಥದ್ದು ಗುರುವಿನ ಮಾರ್ಗದರ್ಶನವನ್ನು ತಗೊಳ್ಳುವಂಥದ್ರಿಂದ ನಿಮಗೆ ಉತ್ತಮ ಫಲ ಲಭಿಸುತ್ತೆ ಅನ್ನುವಂಥ ವಿಚಾರ ನಮಗಿಲ್ಲಿ ಕಂಡುಬರುತ್ತೆ. 30/10/2023 ನಂತರ ಈ ಕೇತು ಇಲ್ಲಿ 4ರಲ್ಲಿ ಸಂಚಾರ ಮಾಡೋದ್ರಿಂದ ಚತುರ್ಥ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಒಂದಿಷ್ಟು ಸುಖ ಹಾನಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಪೀಡೆ ಅನ್ನತಕ್ಕಂಥದ್ದು ಬರುತ್ತೆ. ನೀವು ಮನೆ ತಾಯಿ ಮತ್ತು ಸುಖಾದಿ ವಿಚಾರಗಳಲ್ಲಿ ಒಂದಿಷ್ಟು ಜಾಗರೂಕರಾಗಿರೋದು ಉತ್ತಮ ಅನ್ನುವಂಥದ್ದು ಕಂಡುಬರುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ನೀವು ನಿಮ್ಮ ಗುರುಗಳು ಅನ್ನುವಂಥದ್ದು ನಿಮ್ಮ ಪ್ರೀತಿಪಾತ್ರ ಗುರುಗಳು ಅನ್ನತಕ್ಕಂಥವ್ರು ಏನಿರ್ತಾರೆ ಅವರ ಮಾರ್ಗದರ್ಶನವನ್ನು ತಗೊಂಡು ನಿಮ್ಮ ಒಂದು ಮನೆಯ ಹಿರಿಯರು ಗುರು ಹಿರಿಯರು ಏನಿರ್ತಾರೆ ಅವರು ಮಾರ್ಗದರ್ಶನವನ್ನು ತಗೊಂಡು ಮುಂದುವರಿಯೋದರಿಂದ ಉತ್ತಮ ಫಲ ಅನ್ನತಕ್ಕಂಥದ್ದು ನಿಮಗೆ ಲಭಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಮಿಥುನ ರಾಶಿಯ ಒಂದು ಗೋಚಾರ ಫಲವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.